हाय गाइस वेलकम बैक टू माय चैनल हेगिदीरा होप नहीं चेनागिदीरा अंत अंदुकोंडिदीनि बन्नि इवत्तिन व्लॉग्न स्टार्ट माडोण सो इवत्तिन व्लॉग्नल्लि नानु निम्मत्र एनु शेर माड्कोंता इदीनि अंत हेळिद्रे पापुगे इवाग नानु एनेनु कोड्ता इदीनि अंत आल्मोस्ट अवळु 6 कंप्लीट आगो अंत टाइम अल्लि इद्दाळे सो इवाग 23 बंद्रे 6 कंप्लीट आगि 7 आगि बिळुत्ते अवळिगे डॉक्टर हेळिद्रु 15ने तारीखिंद सालिड्न स्टार्ट माड्कोळ्ळि मनेनल्ले रागि सरिन माडि इट्कोळ्ळि अंत ननगे ओंदु इंटिमेशन हेळिद्रु लास्ट अवळिगे यवगा एप्रिल फस्ट वीकलो चेकअप होगिद्वल आवरू नमेंगे रागि सरीन 15th अस्टली रेडीकोली अंत सो इवे 11th अल्वा सो रेडी इन तंदिटी ऐनू सो इन्हेन केस नमेंगे सो ऐनप अंत अरे 5th मंत ईन स्टार्ट नानु अंत नानी हेल्ती बिकॉज 6 कंप्लीट आगोवर्गू ऐनू को अंत हेतर 6 कंप्लीट आगोवर्गू ऐनू मुटसलैबार् पापे अंत हेतर बट नान स्वल्प बेगने शुरू आयता सो अदर ना निर अदू कूड़ा शेर मोड़ती आंड यारीगू इंफ्लूंस नन बेबी नानेन तस्ता अदान निर शेर मातनी इू ह्यूज डिमांडल क्वेश्चन बिकॉज नहींती ना इंस्टाग्रामलू अदे क्वेश्चन गोबे पेजली सो इू कूड़ा अदे कमेंटू अदर नानु पर्टिक्युर वीडियो सो यारीगू इंफ्लूंस अंत नन पापे नानेन को रोटीन ना निर शेर मीनि ओके सो यूशली पापू बेगे 8 गंटेबिड़ता 8 गंटेदे नंदे वन सरी फीडिंग आगते नन मिल्क कुड़दादे मत स्वल्प अर्ध गंटे आटाड़ी अकू मत के होती ना अगे अस्टलू बेगे वे सरी पूपड़ोड़ बेगे एद तक पूपड़ता सो इले डाइपर क्लीन मू मत बिस्नीर स्नान मास्बिटू नावेमती डायरेक्टे के कर्क होती सो फेस के मॉइश्चराइज़र बॉडी के मॉइश्चराइज़र हाँबिटू स्नानी स्नानबिटू सो मॉइश्चराइज़र अप्लाई होल बॉडी अप्लाईबिटू सो अदादमे डाइपर राश क्रीम सेबामेड यूज नानु सो सेबामेड डाइपर राश क्रीम अप्लाईती अदादमे पौडर होल बॉडी अप्लाई सो वाइप्स नानु यूज सो इत मॉल होगा तक बंदी अंत अदू मी अंत ननू ऐन ओद के बरता मदर केर दोटली आयता मीनो मोनो नन गलू अदान यूज वाइप्स पौडर होल बॉडी के अरे कत्त्र मत कंकलिए अल्लाईन ओनली अपर पार्ट आफ् द बॉडी सो लोवर पार्ट आफ् द बॉडी नानु पौडर यूज यूजल यू आयता अदादले डाइपर चेंज मू बटे चेंज मू के कर्क होती रोटीन अली शुरुआत सो अदादले मत क्विक नैपिग होता क्विक नैपिग हम तक ऐंमती मत फार्मुला मिल्क फार्मुला मिल्क करेक्टी 150 ml 150 ml अरे वो 4 स्पून हाँती इवे 6 कंप्लीट आगता है 4-5 स्पून कुड़ीये मगुद सो 4 स्पून हाँती फुल 150 ml वर्गू बर फुल फिलबिड़ी बॉटल 150 ml सो 4 स्पून के फुल हाँता करेक्ट आगते अंड तुम गटू तुम तेलगू इोटे तुम्हु अद्वन कुड़ी तक क्विक मत सल मलकोबिड़ता मलको 12 गंटे हेदे आव वन टाइम सिर्लैक तस्ती सिर्लैकू आपल आंड चेरी फ्लेवर को सो अदू डईजस्ट मे फस्ट वो 2 डेसन ना गटी गटी पूप शुरू सो दट नाव स्टापी मत अगेन को स्टार्टी इवे नार्मल सो आर आयु अस्ट आयता सो नान याकेर्लैक स्टार्ट इनिशियल डेसली अरे नमी गोतल जीर्ण आगता ऐन ग्रैंडरलगे हेन अंत गोतल अ रीसन नान को आंड ननगेन नानु वे अडिक्ट प्रतियो नान अभ्यास ननो याकेवे अबर्वी फस्ट मंत नोड़ता डे 5th नान पैसिफयर को अभ्यास मासद सो हांगी नानूला ईक्वल प्राक्टिस बॉटललू कुड़ीता डायरेक्टे ना ब्रस्टलू कूड़ा हाँ कुड़ीता मत स्पूनल कोट्रे स्पूनलू कूड़ा कुड़ीता आ रीति अभ्यास मे नमें
ಏನು ಮಕ್ಕಳು ಕರೆಕ್ಟ್ ಆಗಿ ಬ್ಯಾಲೆನ್ಸಿಂಗ್ ಆಗಿರೋದು. ನಾವು ಒಂದಕ್ಕೆ ಸ್ಟಿಕ್ ಮಾಡಿಬಿಟ್ರೆ ದೇವರಾಣೆಗೂ ಅದು ವರ್ಕೌಟ್ ಆಗಲ್ಲ ಯಾವುದೇ ಕಾರಣಕ್ಕೂ. ಅದಕ್ಕೋಸ್ಕರ ನಾನು ಅವಳಿಗೆ ಯಾವುದಕ್ಕೂ ಒಂದೇ ಒಂದಕ್ಕೆ ಸ್ಟಿಕ್ ಆಗಲ್ಲ ನೋಡಿ. ಇವಾಗ ಜೋಲಿಲ್ ಮಲ್ಕಿಸಿದ್ರು ಮಲ್ಕೋತಾಳೆ, ನಾನು ಬೆಡ್ ಮೇಲೆ ಹಾಕಿದ್ರು ಮಲ್ಕೋತಾಳೆ, ಚಾಪೆ ಮೇಲೆ ಹಾಕಿದ್ರು ಮಲ್ಕೋತಾಳೆ. ಆ ತರ ನಾನು ಫಸ್ಟ್ ಮಂತ್ ಇಂದ ಸ್ಟಾರ್ಟ್ ಮಾಡಿದ್ದೆ ಅವಳಿಗೆ. ಸೋ ನಮ್ಮ ಬೇಸ್ ಏನಿದೆ ಅದೇ ಕರೆಕ್ಟ್ ಆಗಿರಬೇಕು, ಇಲ್ಲ ಅಂತಂದ್ರೆ ಮಕ್ಕಳನ್ನ ಆಮೇಲೆ ನಾವು ಏನು ಟೀಚ್ ಮಾಡೋದಕ್ಕೆ ಆಗಲ್ಲ ಅವಕ್ಕೆ ಬೆಳಿತಾ ಬೆಳಿತಾ. ಸೋ ಇವಾಗ ಫಾರ್ಮುಲಾ ಸ್ಟಾರ್ಟ್ ಮಾಡುವಾಗಲೂ ಅಷ್ಟೇನೆ. ಸೋ ನೀವು ಫಾರ್ಮುಲಾಗೆ ಮಕ್ಕಳು ಸ್ಟಿಕ್ ಆಯಿತು ಅಂದ್ರೆ ನಮ್ಮ ಬ್ರೆಸ್ಟ್ ಮಿಲ್ಕ್ ಕುಡಿಯೋದೇ ಇಲ್ಲ ಮಕ್ಕಳು. ಸೋ ಅದು ಕೂಡ ಬ್ಯಾಲೆನ್ಸ್ ಆಗಿರಬೇಕು, ಯಾ ನಾವು ಏನು ಕೊಡ್ತೀವಿ ಅದನ್ನ. ಸೋ ಸಿರ್ಲ್ಯಾಕು ಅಷ್ಟೇನೆ, ಸಿರ್ಲ್ಯಾಕಲ್ಲಿ ಸ್ವಲ್ಪ ಶುಗರ್ ಕಂಟೆಂಟ್ ಇರುತ್ತೆ, ಇಲ್ಲ ಅಂತಲ್ಲ, ಶುಗರ್ ಕಂಟೆಂಟ್ ಇದ್ದೇ ಇರುತ್ತೆ ಸಿರ್ಲ್ಯಾಕಲ್ಲಿ. ಬಟ್ ಸಿಮಿಲಕ್ ಪ್ಲಸ್ ಅಲ್ಲಿ ಜೀರೋ ಶುಗರ್ ಕಂಟೆಂಟ್, ಕಂಪ್ಯಾರೇಟಿವ್ಲಿ ನ್ಯಾನ್ ಪ್ರೋ ಮತ್ತೆ ಇನ್ನೊಂದು ಆಪ್ಟಿಮಲ್ ಗೋಲ್ಡ್ ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಶುಗರ್ ಕಂಟೆಂಟ್ ಸಿಮಿಲಕ್ ಪ್ಲಸ್ ಅಲ್ಲಿ ಸ್ವಲ್ಪ ಕಡಿಮೆ ಇದೆ. ಸೋ ಅದನ್ನ ಕೊಡ್ತೀನಿ. ಸೋ ವೆಯ್ಟ್ ಗೇನ್ ಆಗಿದ್ದು ಅಲ್ಲೇ ಅವಳು, ಸಿಮಿಲಕ್ಕು ಮತ್ತೆ ನನ್ನ ಬ್ರೆಸ್ಟ್ ಮಿಲ್ಕು ಎರಡನ್ನು ಕುಡಿದು ಸ್ವಲ್ಪ ವೆಯ್ಟ್ ಗೇನ್ ಎಲ್ಲ ಚೆನ್ನಾಗಾದ್ಲು ಆಮೇಲೆ. ಸೋ ಹಾಗೆ ನಾನು ಪ್ರಾಕ್ಟೀಸ್ ಮಾಡಿಸಿರೋದು ಅವಳಿಗೆ. ಬಾಟಲ್ ಫೀಡಿಂಗು ಮತ್ತೆ ಬ್ರೆಸ್ಟ್ ಫೀಡಿಂಗು ಮತ್ತೆ ಸ್ಪೂನಲ್ಲಿ ಬೆಳ್ಳಿ ಸ್ಪೂನಲ್ಲೂ ಅದನ್ನು ಕೊಡ್ತೀವಿ, ಏನೂ ತೊಂದರೆ ಇಲ್ಲ. ಇನ್ನು ಅವಳಿಗೆ ನಾನು ಫಾರ್ಮುಲಾ ಮಿಲ್ಕ್ ಎಷ್ಟು ಟೈಮ್ ಕೊಡ್ತೀನಿ ಅನ್ನೋದಾದ್ರೆ ಎರಡು ಟೈಮ್ ಕೊಡ್ತೀನಿ, ಬೆಳಗ್ಗೆ ಒಂದ್ಸರಿ, ನೈಟ್ ಒಂದ್ಸರಿ. ಇನ್ ಬಿಟ್ವೀನಲ್ಲಿ ನಂದೇ ಬ್ರೆಸ್ಟ್ ಮಿಲ್ಕ್ನ ಕುಡಿಸ್ತೀವಿ, ಮತ್ತೆ ಮಧ್ಯಾಹ್ನ ಒಂದ್ಸರಿ ಅಂದರೆ ಬ್ರಂಚ್ ಅಂತ ಹೇಳ್ತಾರಲ್ಲ ಈ ಕಡೆ, ತಿಂಡಿನೂ ಅಲ್ಲ ಈ ಕಡೆ ಊಟನೂ ಅಲ್ಲ, ಆ ಥರ ಮಧ್ಯ ಒಂದು 12 ಗಂಟೆಗೆ ಎದ್ದೊಳ್ತಾಳಲ್ಲ, ಆ ಟೈಮಲ್ಲಿ ತುಂಬ ಆಟ ಆಡ್ತಾಳೆ ಅವಳು. ಆ ಟೈಮಲ್ಲಿ ನಾವು ಅವಳಿಗೆ ಏನು ಕೊಡ್ತೀವಿ ಅಂತ ಹೇಳಿದ್ರೆ, ಈ ಬಾದಾಮಿ ಬರುತ್ತೆ ಅಲ್ವಾ, ಬಾದಾಮಿನ ನೆನೆಸಿರ್ತೀವಿ ನೈಟು, ನೆನೆಸಿಟ್ಬಿಟ್ಟು ಚೆನ್ನಾಗಿ ಹಿಂಗೆ ತೇಯೋ ಕಲ್ಲು ಸಿಗುತ್ತೆ ನಿಮಗೆ. ನೀವು ಗಂದಿಗೆ ಅಂಗಡಿಲೆಲ್ಲ ಹೋಗಿ ಕೇಳಿದ್ರೆ ನಿಮಗೆ ಕೊಡ್ತಾರೆ, ಅಥವಾ ನಿಮ್ಮನೆಯಲ್ಲೇ ಇದ್ದರೆ ಅದು ಓಕೆ. ಹಾಂ, ಅದನ್ನು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ತೆಗೆದುಬಿಟ್ಟು ಅದನ್ನು ಒಂದು ಸ್ಪೂನ್ ತಿನ್ನಿಸ್ತೀವಿ. ಒಂದು ಸ್ಪೂನ್ ಅಂದರೆ ಬೆಳ್ಳಿ ಸ್ಪೂನ್ ನೀವು ನೋಡಿದ್ದೀರಾ ಅಲ್ವಾ, ಬೆಳ್ಳಿ ಸ್ಪೂನ್ ಇಷ್ಟೇ ಇರುತ್ತೆ, ಇಷ್ಟೇ ಅಗಲ ಇರುತ್ತೆ. ದೊಡ್ಡ ಸ್ಪೂನ್ ನಾವು ತಿಂತೀವಲ್ಲ ಆ ಸ್ಪೂನ್ ಅಲ್ಲ, ಓಕೆ. ಬೆಳ್ಳಿ ಸ್ಪೂನು ನೀವು ಅದರದ್ದು ರಸನ ತೆಗೆದುಬಿಟ್ಟು ನೀಟಾಗಿ ಅದರ ಬನಿಯನ್ ಬಟ್ಟೆಯಲ್ಲಿ ಹಿಂಡಿ ಬೇಕಾದ್ರೆ ಅದನ್ನು ಕೂಡ ಕುಡಿಸ್ಬೋದು. ಇಲ್ಲ ಬನಿಯನ್ ಬಟ್ಟೆ ಎಲ್ಲ ಬೇಡ ಅಂದರೆ ನೀಟಾಗಿ ತೆಗೆದು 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 ಅದನ್ನು ನೀವು ಹಾಗೆ ತಿನ್ನಿಸ್ಬೋದು. ಬಟ್ ಫೈನ್ ಪೇಸ್ಟ್ ಆಗಿರಬೇಕು, ಎಲ್ಲೂ ಕೂಡ ಒಂದು ಹರಳು ಹರಳು ಥರನೂ ಸಿಗಬಾರ್ದು. ಆ ರೀತಿ ಫೈನ್ ಪೇಸ್ಟ್ ಮಾಡಿ ನಿಮ್ಮ ಬ್ರೆಸ್ಟ್ ಮಿಲ್ಕ್ ಜೊತೆ ಅಥವಾ ಹಾಗೆ ಎರಡರಲ್ಲಿ ಯಾವ ಥರ ಒಂಥರ ಅದನ್ನು ಅವಳಿಗೆ ತಿನ್ನಿಸ್ತೀನಿ ನಾನು ಪಾಪುಗೆ. ಸೊ ಅದಾದಮೇಲೆ ಮತ್ತೆ ಅವಳು ಒಂದು ಸ್ವಲ್ಪ ಚೆನ್ನಾಗಿ ಆಟಾಡು ಆಟಾಡು ಆಟಾಡಿ ಸುಸ್ತಾಗಿ ಮಧ್ಯಾಹ್ನ ಒಂದು 3 ಗಂಟೆ ಮೇಲೆ ಮಲಗೋದು ಅದಾದಮೇಲೆ. ಸೊ ಇನ್ ಬಿಟ್ವೀನ್ ಏನಾದರೂ ಅವಳು ಮಿಲ್ಕ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಅವಾಗ ಕುಡಿಸ್ತೀನಿ ಚೆನ್ನಾಗೆ. 3 ಅವರ್ಸ್ ಒಂದ್ಸರಿ ಕೇಳ್ತಾಳೆ ಅವಳೇನೆ ಬಾಯ್ಬಿಟ್ಟು. ಸೊ ಬೇಕು ಬೇಕು ಅಂತ ಹಿಂಗೆ ಹಠ ಮಾಡೋದು ಗೊತ್ತಾಗತ್ತಲ್ಲ ನಮಗೆ. ಸೊ ಫೀಡ್ ಮಾಡಿಬಿಡ್ತೀನಿ, ಮತ್ತೆ ಸಂಜೆ ಅಷ್ಟರಲ್ಲಿ ತಿರ್ಗಾ ನಮ್ಮಮ್ಮ ಅವಳಿಗೆ ಬಿಸಿನೀರು ಕೊಡ್ತಾರೆ. ಅಂದರೆ ಒಂದು 3 ಗಂಟೆ 3:30 ಆ ಟೈಮಲ್ಲಿ ಬಿಸಿನೀರು ಅವಳು ಎದ್ದೊಳ್ತಾಳಲ್ಲ ಮಲ್ಕೊಂಡು ಎದ್ದಿದ ತಕ್ಷಣ ಒಂದು 1/2 ಬೌಲು ನಾವು ಬೆಳ್ಳಿ ಬಟ್ಲು ತಂದಿದ್ದೀವಲ್ಲ ಆ ಬೆಳ್ಳಿ ಬಟ್ಲಲ್ಲಿ 1/2 ಬೌಲ್ ಅವಳಿಗೆ ಬಿಸಿನೀರು ಕುಡಿಸ್ತೀವಿ. ಎಷ್ಟು ಎಂಜಾಯ್ ಮಾಡ್ಕೊಂಡು ಕುಡಿತಾಳೆ ಅಂದರೆ ನಾವು ಅಂದ್ಕೊಂಡಿರಲಿಲ್ಲ, ಅಯ್ಯೋ ನೀರೆಲ್ಲ ಇಷ್ಟಪಡ್ತಾವ ಮಕ್ಕಳು ಅಂತ. ಅವಳು ಚೆನ್ನಾಗಿ ಕುಡ್ಕೋತಾಳೆ, ನೀರನ್ನು ತುಂಬ ಚೆನ್ನಾಗಿ ಕುಡಿತಾಳೆ. ಸೊ ನೀರನ್ನು ಚೆನ್ನಾಗಿ ಕುಡಿಸ್ತಾರೆ ನಮ್ಮಮ್ಮ. ಅದಾದಮೇಲೆ ಮತ್ತೆ ತಿರ್ಗಾ ಅವಳದು ಸಂಜೆ ರೊಟೀನ್ ಹೋಗುತ್ತೆ. ಸಂಜೆಗೆ ಅವಳಿಗೆ ಮತ್ತೆ ಅಗೇನ್ ಬ್ರೆಸ್ಟ್ ಮಿಲ್ಕು ಇಲ್ಲಾಂದರೆ ಫಾರ್ಮುಲಾ ಮಿಲ್ಕು, ಇದರ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕೊಡ್ತೀನಿ. ಸೊ ಇದೇನು ಕಂಪಲ್ಸರಿ ಇಲ್ಲ, ಸಂಜೆ ರೊಟೀನ್ ಮಾತ್ರ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ನಂದು ಕೊಡಬೇಕಂದ್ರೆ ನಂದು ಕೊಡ್ತೀನಿ, ಇಲ್ಲಾಂದರೆ ಫಾರ್ಮುಲಾ ಕೊಡಬೇಕಂದ್ರೆ ಫಾರ್ಮುಲಾ ಕೊಡ್ತೀನಿ. ಆ ಥರ ಅಗೇನ್ ನೈಟು ನನ್ನ ಮಿಲ್ಕು ಪ್ಲಸ್ ಫಾರ್ಮುಲಾ ಮಿಲ್ಕು. ಸೊ ತುಂಬ ಜನ ಹೇಳ್ತಾರೆ ಫಾರ್ಮುಲಾ ಮಿಲ್ಕ್ ಜೊತೆ ಬ್ರೆಸ್ಟ್ ಮಿಲ್ಕ್ ಮಿಕ್ಸ್ ಆದಾಗ ಪೂಪ್ ಎಲ್ಲ ಗ್ರೀನ್ ಕಲರ್ ಬರುತ್ತೆ ಅಂತ, ಆ ಥರದ್ದು ಏನೂ ಆಗಿಲ್ಲ ನಮ್ಮ ಪಾಪುಗೆ. ಸೊ ನಾನು ಹಂಗೇನೆ ಮಾಡೋದು, ಬಿಕಾಸ್ ನನ್ನ ಮಿಲ್ಕ್ ಅವಳಿಗೆ ಸಾಲ್ತಿದೆಯೋ ಇಲ್ಲೋ ಅಂತ ನನಗೆ ಗೊತ್ತಾಗಲ್ಲ ಅಲ್ವಾ. ಅಳೋದಕ್ಕೆ ಶುರು ಮಾಡ್ತಾಳೆ ಕುಡಿದ ಮೇಲೆ, ಒಂದು 20-25 ಮಿನಿಟ್ಸೇ ನಾನು ಕುಡಿಸೋದು. ಸೊ ಆದ್ರೂ ಕೂಡ ಅದಾದಮೇಲೆ ಅಳೋದಕ್ಕೆ ಶುರು ಮಾಡ್ತಾಳೆ. ಅಗೇನ್ ಅವಳಿಗೆ ಫಾರ್ಮುಲಾ ಕೊಟ್ಟಮೇಲೆ ಅವಳು ಆರಾಮಾಗಿ ನಿದ್ದೆಗೆ ಹೋಗ್ತಾಳೆ. ಸೊ ದಟ್ ಅವಳಿಗೆ ಸ್ಯಾಟಿಸ್ಫೈ ಅಂದರೆ ಹೊಟ್ಟೆ ತುಂಬಿದೆ ಅಂತ ನನಗೆ ಅವಾಗ ಅರ್ಥ ಆಗುತ್ತೆ. ನಾನು ನೋಡಿ ಎಲ್ಲದನ್ನೂ ಸ್ಕೇಲ್ ಹಾಕ್ಕೊಂಡು ಯಾವುದನ್ನು ಮಾಡಲ್ಲ, ಅವಳಿಗೆ ಹೆಂಗೆ ಕಂಫರ್ಟು ಆ ಥರ ನಾವು ಬೆಳೆಸ್ಬೇಕಾಗುತ್ತೆ ಅಲ್ವಾ. ಸೊ ಸ್ಕೇಲ್ ಹಾಕ್ಕೊಂಡು ಸಾಕು ಇಷ್ಟೇ ಇಷ್ಟೇ ಸಾಕು ಇಷ್ಟೇ ಸಾಕು ಅಂತ ಮಾಡೋದಕ್ಕೆ ಆಗಲ್ಲ, ಮಗು ಎಕ್ಸ್ಪೆಕ್ಟ್ ಮಾಡಿದಾಗ ಕೊಡಲೇಬೇಕಾಗುತ್ತೆ ನಾವು ಅಲ್ವಾ. ಸೊ ಆ ಥರ ಅಷ್ಟೇ. ಸೊ ನೈಟ್ ಮಾತ್ರ ಅವಳಿಗೆ ಫಾರ್ಮುಲಾ ಮಿಲ್ಕಲ್ಲಿ ಕ್ವಾಂಟಿಟಿ ಇಷ್ಟೇ ಇರುತ್ತೆ, ಜಸ್ಟ್ 1 ಸ್ಪೂನಷ್ಟು ಇರುತ್ತೆ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ನೈಟು ಮಲ್ಕೊಂಡೇ ಇರ್ತಾಳೆ, ಫುಲ್ಲು ಹೋಲ್ ನೈಟ್ ನಿದ್ದೆ ಮಾಡ್ತಾಳೆ ಅವಳು. 5 ಟೈಮ್ಸ್ ಫೀಡಿಂಗ್ನ ತಗೋತಾಳೆ ನೈಟ್ ಟೈಮಲ್ಲಿ. ಸೊ 5 ಟೈಮ್ಸು ಹಾಗೆ ಕಣ್ಣು ಮುಚ್ಕೊಂಡೇ ಇರ್ತಾಳೆ, ಹಾಗೆ ಕುಡಿತಾಳೆ, ಹಾಗೆ ಮಲ್ಕೋತಾಳೆ ಅಷ್ಟೇ, ಎದ್ದೊಳ್ಳೋದಿಲ್ಲ, ಎದ್ದುಬಿಟ್ಟು ಬೇಕು ಅಂತ ಕೇಳಲ್ಲ.
ಸೊ ಹಿಂಗೆ ಬೆಡ್ ಚಿಪ್ತಾ ಇರ್ತಾಳೆ ನನಗೆ ಗೊತ್ತಾಗುತ್ತಲ್ವಾ, ನಾನು ಅವಾಗ ಹಂಗೆ ಫೀಡ್ ಮಾಡ್ಬಿಟ್ಟು ಹಂಗೆ ಮಲಗಿಸ್ತೀನಿ. ಸೊ 5 ಟೈಮ್ ಅವಳಿಗೆ ನೈಟ್ ಫೀಡಿಂಗ್ ಆಗುತ್ತೆ, ಹಂಗಾಗಿ ಸೊ ಎಲ್ಲ ಓವರ್ಲೋಡ್ ಆಗುತ್ತೆ ಅಂದ್ಬಿಟ್ಟು ನೈಟು ನಾನು ಫಾರ್ಮುಲಾ ಮಿಲ್ಕ್ನ ವೆರಿ ಲಿಟಲ್ ಕ್ವಾಂಟಿಟಿ ಮಾತ್ರನೇ ನಾನು ಅವಳಿಗೆ ಕೊಡೋದು. ಸೊ ಹಿಂಗೆ ಅವಳದು ರೊಟೀನು ಸ್ಟಾರ್ಟ್ ಆಗಿದೆ, ಇದು 5 ಮಂತಿಂದ ಶುರು ಆಗಿರೋಂಥ ರೊಟೀನು. ಅದಾದ್ಮೇಲೆ ಅವಳಿಗೆ ಸ್ನ್ಯಾಕ್ಸ್ ತರ ಏನಾದ್ರು ಕೊಡ್ಬೇಕಲ್ವಾ, ನೀವು ನೋಡಿರ್ತೀರ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ನ್ಯಾಕ್ಸ್ ತರ ಏನೋ ಕೊಡ್ತಾ ಇರ್ತೀರಾ ನಿಬ್ಲರ್ ಅಲ್ಲಿ ಏನು ಅಂತ. ಸೊ ಆ ನಿಬ್ಲರ್ ನ ನಾನು ಫ್ರೂಟ್ ನಿಬ್ಲರು, ಹಾ ಅದನ್ನ ಅಮೆಝಾನ್ ಅಲ್ಲಿ ತರಿಸ್ಕೊಂಡಿದ್ದೆ ನಾನು. ಇದನ್ನ ನಾನು ಯಾವಾಗಾದ್ರೂ 1 ಟೈಮ್ ಅಲ್ಲಿ ಕೊಡ್ತೀನಿ, ಅಂದ್ರೆ ದಿನದಲ್ಲಿ ಬೆಳಗ್ಗೆ ಅಥವಾ ಇಲ್ಲ ಮಧ್ಯಾಹ್ನ. ಸೊ ಇವೆರಡು ಟೈಮ್ ಅಲ್ಲಿ ಯಾವ್ದಾದ್ರು 1 ಟೈಮ್ ಅಲ್ಲಿ ನಾನು ಅವಳಿಗೆ ಕೊಡ್ತೀನಿ. ಬಿಕಾಸ್ ಬೆಳಗ್ಗೆ ಅವಳಿಗೆ ಅಷ್ಟಾಗಿ ಮೂಡ್ ಇರಲ್ಲ ತಿನ್ನೋದಕ್ಕೆ, ಯಾಕೆಂದ್ರೆ ತುಂಬಾ ನಿದ್ದೆಗೆ ಹೋಗ್ತಾಳೆ ಬೆಳಗ್ಗೆ ಟೈಮ್ ಅಲ್ಲಿ. ಸೊ ಹಂಗಾಗಿ ಮಧ್ಯಾಹ್ನ ಟೈಮ್ ಆದಷ್ಟು ಅವಳು ಆಟ ಆಡ್ತಾ ಇರ್ತಾಳಲ್ಲ, ಅವಳು ಆಲ್ಮೋಸ್ಟ್ 12 ವರೆಗೆ ಇದ್ರೆ 3 ಗಂಟೆವರೆಗೂ ಮಲಗದೇ ಇಲ್ಲ ಅವಳು. ಸೊ ಆ ಟೈಮ್ ಅಲ್ಲಿ ಯಾವಾಗಾದ್ರೂ ಅವಳು ಏನಾದ್ರು ಎಕ್ಸ್ಪೆಕ್ಟ್ ಮಾಡಿದ್ರೆ ಅದನ್ನ ಚೆನ್ನಾಗಿ ಆಟ ಆಡೋ ಟೈಮ್ ಅಲ್ಲಿ ಸುಸ್ತಾಗಿರ್ತಾಳೆ ಅನ್ಬಿಟ್ಟು ಆಪಲ್ ಕೊಡ್ತೀನಿ. ಸೊ ಮ್ಯಾಂಗೋ ಕೊಟ್ಟೆ, ಮ್ಯಾಂಗೋನು ಕೂಡ ಅವಳು ತಿಂದ್ಲು, ಬಟ್ ಮ್ಯಾಂಗೋ ತಿಂದಾದ್ಮೇಲೆ ಏನಾಯ್ತು ಅಂದ್ರೆ ವಾಮಿಟ್ ಆಯ್ತು. ಸೇಮ್ ಮ್ಯಾಂಗೋ ಕಲರೇ ವಾಮಿಟ್ ಮಾಡೋದಕ್ಕೆ ಶುರು ಮಾಡಿದ್ಲು, ಒಂದೆರಡು ಸರಿ ವಾಮಿಟ್ ಮಾಡ್ಕೊಂಡ್ಲು. ಸೊ ಮ್ಯಾಂಗೋ ಸ್ಟಾಪ್ ಮಾಡಿದೆ ನಾನು, ಮೇ ಬಿ ಅವಳಿಗೆ ಅದಾಗ್ತಿಲ್ಲ ಅಂತ ಅನ್ಸುತ್ತೆ ಅಂತ. ಆಪಲ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟಪಟ್ಲು, ಚೆನ್ನಾಗಿ ತಿಂತಾಳೆ, ಎವ್ರಿ ಡೇ ತಿಂತಾಳೆ ಅದನ್ನ ಕೊಟ್ರೆ. ಅಗೇನ್ ಬನಾನು ನಾನು ಕೊಡೋದಿಲ್ಲ. ಸೊ ಅದ್ ಬಿಟ್ಟು ಆಲ್ಮೋಸ್ಟ್ ಇನ್ನೆಲ್ಲ ಫ್ರೂಟ್ಸನ್ನು ನಾನು ಅವಳಿಗೆ ಟ್ರೈ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಏನದು ಗ್ರೀನ್ ಆಪಲ್ ಇರ್ಬೋದು, ಆಮೇಲೆ ಮತ್ತೆ ಸ್ಟ್ರಾಬೆರಿ, ಎಲ್ಲ ಫ್ರೂಟ್ಸ್ನು ನಿಬ್ಲರ್ ಇರುತ್ತಲ್ವಾ ಆ ಫ್ರೂಟ್ ನಿಬ್ಲರ್ ಅಲ್ಲಿ ಹಾಕ್ಬಿಟ್ಟು ನೀಟಾಗಿ ಚಿಕ್ಕ ಚಿಕ್ಕ ಚಾಪ್ ಮಾಡ್ಬೇಕು ಅದನ್ನ. ಸೊ ಸ್ಮ್ಯಾಶ್ ಮಾಡ್ಬಾರ್ದು, ಸ್ಮ್ಯಾಶ್ ಮಾಡಿದ್ರೆ ಎಲ್ಲ ಡೈರೆಕ್ಟ್ ಹೊಟ್ಟೆ ಒಳಗೆ ಹೋಗುತ್ತೆ. ಜಸ್ಟ್ ಜ್ಯೂಸ್ ಮಾತ್ರ ಹೋಗ್ಬೇಕು ಅಂತ ಹೇಳಿದ್ರೆ ಆ ನಿಬ್ಲರ್ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಾದ್ಮೇಲೆ ಅದ್ರೊಳಗೆ ತುಂಬಿಟ್ಟು ಕೊಡ್ತಾ ಇದ್ದೆ. ಬರೀ ರಸ ಅಷ್ಟೇ ಹೇಳ್ಕೊಂಡು ಅದ್ರೊಳಗೆ ಬರೀ ಖಾಲಿ ಬಿಟ್ಟಿರ್ತಾ ಇದ್ಲು ಚೆನ್ನಾಗೆ. ಆಮೇಲೆ ಇದು ಏನಂತ ಹೇಳ್ತಾರೆ ಪೊಮೊಗ್ರಾನೆಟ್, ಪೊಮೊಗ್ರಾನೆಟ್ ಒಳ್ಳೆ ಸೋರ್ಸು ಮಕ್ಕಳಿಗೆ ಗೊತ್ತಲ್ವಾ ನಿಮಗೂ ಕೂಡ. ಸೊ ಪೊಮೊಗ್ರಾನೆಟ್ ಕೊಡ್ತಾ ಇದ್ದೆ. ಅದಾದ್ಮೇಲೆ ಮೋಸಂಬಿ, ಆರೆಂಜು, ಎಲ್ಲ ಫ್ರೂಟ್ಸು ರಾನೇ ಕೊಡ್ತಾ ಇರೋದು ನಾನು, ಯಾವುದನ್ನು ಅವಳಿಗೆ ಸ್ಟೀಮ್ ಮಾಡಿಬಿಟ್ಟು ನಾನು ಕೊಡ್ತಾ ಇಲ್ಲ. ಸೊ ನೋಡಿ ನಾವು ನಮ್ಮ ನೇಚರಲ್ಲಿ ನಾವು ಹೆಂಗೆ ಹೋಗ್ತೀವಿ ಹಂಗೆ ಹೋಗ್ತಾ ಇರ್ಬೇಕು ಸೀದಾ. ಸುಮ್ಮನೆ ಅದನ್ನು ಸ್ಟೀಮ್ ಮಾಡ್ಬಿಟ್ಟು ಕೊಡೋದು, ಅದು ಇನ್ನೊಂದು ಟೇಸ್ಟ್ ಆಗೋದು, ಅದಿನ್ನೇನೋ ಥರ ಆಗೋದು, ಅದೆಲ್ಲ ನಾನೇನು ಮಾಡೋಕ್ಕೆ ಹೋಗಲ್ಲ. ಸೊ ಕೆಮ್ಮು ಬರುತ್ತಾ ಬರಲಿ ಪರವಾಗಿಲ್ಲ, ಅವಳಿಗೆ ಅದು ಇಮ್ಯುನಿಟಿ ಪವರ್ ಎಲ್ಲ ಜಾಸ್ತಿ ಆಗುತ್ತೆ, ಬಂದರಷ್ಟು ಏನೂ ತೊಂದರೆ ಇಲ್ಲ, ಎಲ್ಲ ಆರಾಮಾಗೆ ಇರುತ್ತೆ. ಸೊ ಎಲ್ಲದನ್ನು ನಾನು ರಾ ಫ್ರೂಟೇ ಕೊಡ್ತಾ ಇರೋದು ಅವಳಿಗೆ. ನಾವು ಅಪ್ಪಪ್ಪ ಉಪ್ಪಪ್ಪ ಅಂತ ಬೆಳ್ಸೋಕ್ಕಾಗಲ್ಲ ಮಕ್ಕಳನ್ನ. ಸೊ ನಾವೇಂಗಿಲ್ಲ, ನಾವೆಲ್ಲ ಹೆಂಗೆ ಬೆಳೆದ್ವಿ ಅದೇ ಥರ ಬೆಳ್ಕೊಳ್ಳಿ ಅವಳು ಅಷ್ಟೇ ಅಂತ ನನ್ನ ಒಂದು ಅನಿಸಿಕೆ, ಪರ್ಸ್ನಲ್ ಒಪಿನಿಯನ್ ಅಂತ ಅಷ್ಟೇ. ನಮ್ಮ ಸೋಮು ಸಿಕ್ಕಾಬಟ್ಟೆ ಸೆನ್ಸಿಟಿವ್ ಮಾಡ್ತಾರೆ ಅವಳಿಗೆ ಸಮ್ಟೈಮ್ಸ್, ನಾನು ಬೈತೀನಿ ಹಂಗೆ ಮಾಡಬೇಡಿ, ಯಾಕಂದರೆ ನಾವೆಲ್ಲ ಹೆಂಗೆ ಬೆಳೆದ್ವಿ ಅಂತ ನಮ್ಗೆ ಇವಾಗೂ ನನ್ನ ಕಣ್ಮುಂದೇ ಇದೆ, ನಿಜವಾಗ್ಲೂ ಹೇಳ್ತಿದ್ದೀನಿ. ಅಷ್ಟು ಕ್ಯಾಶುವಲ್ ಆಗಿ ಇಂಥದ್ದೆಲ್ಲ ಏನು ಫ್ಯಾನ್ಸಿ ಇಂಥವೆಲ್ಲ ಏನು ಇರಲಿಲ್ಲ ನಮಗೆ, ನಾರ್ಮಲ್ ಆಗಿದ್ವಿ. ನಮ್ಮ ಅಮ್ಮ ಅಂತ ಇವಾಗಲೂ ಹೇಳ್ತಾರೆ ನಿಮಗೆಲ್ಲ ನಾನು ಈ ಥರದ್ದು ಏನೇನೂ ತಿನ್ನಿಸಿಲ್ಲ, ಆ ಬೇಳೆಕಟ್ಟು ಅನ್ನ ತುಪ್ಪ ಇಷ್ಟೇ ಹಾಕ್ಬಿಟ್ಟು ನಾನು ತಿನ್ನಿಸಿ ಬೆಳೆಸಿರೋದು ನಿಮಗೆಲ್ಲ ಅಂತ ಹೇಳ್ತಾರೆ. ದಟ್ ಡಸಂಟ್ ಮೀನ್ ಅದೇ ಥರ ಇವಾಗಲೂ ಇರಬೇಕಂತೇನಿಲ್ಲ, ಇವಾಗೆಲ್ಲ ತುಂಬ ವೆರೈಟಿ ಅದು ಇದು ಬಂದಿದೆ ಅಲ್ವಾ. ಸೊ ಅದರಲ್ಲಿ ಒಂಚೂರು ಆ್ಯಡ್ ಮಾಡೋಣ. ಹಾಂ, ಹಂಗನ್ಬಿಟ್ಟು ನಾನು ಕಂಪ್ಲೀಟಾಗಿ ಸೆನ್ಸಿಟಿವ್ ಆಗಿ ಮಕ್ಕಳನ್ನ ಬೆಳೆಸಲ್ಲ. ಇವಾಗ ನಂಗೆ ಡಾಕ್ಟ್ರೇ ಹೇಳಿದರು ನೋಡಿ, ಯಾರು 6 ತಿಂಗಳಾಗೋರೆಗೂ ಏನೂ ಕೊಡಬೇಡಿ ಅಂತ ಹೇಳಿದ್ರು. 5 ತಿಂಗಳಿಗೆ ಶುರು ಮಾಡಿಬಿಟ್ಟೆ ನಾನು ಅವಳಿಗೆ, ಏನೂ ತೊಂದರೆ ಇಲ್ಲ, ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇನ್ನೂ ಬೇಗನೆ ಅವಕ್ಕೆ ಬರುತ್ತೆ. ಸ್ವಲ್ಪ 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 ಕೊಟ್ಬಿಟ್ಟು ನೋಡಿ ಅವೇ ಎಷ್ಟು ಇಷ್ಟಪಟ್ಟು ತಿಂತವೆ. ಬಟ್ ಟು ಬಿ ವೆರಿ ಕೇರ್ಫುಲ್, ನಾನು ಯಾಕಂದರೆ ಬ್ರೆಸ್ಟ್ ಮಿಲ್ಕ್ನ ಸ್ಟಾಪ್ ಮಾಡಬಾರ್ದು. ಇವನ್ನೆಲ್ಲ ಕೊಡೋ ಟೈಮಲ್ಲಿ ಮಕ್ಕಳಿಗೆ ಬ್ರೆಸ್ಟ್ ಮಿಲ್ಕು ನಿಲ್ಲಿಸ್ಬಿಡ್ತಾರೆ ಕೇಳೋರು. ಅದೊಂದು ಭಯ ಮಾತ್ರ ಇತ್ತು ನನಗೆ, ಇಲ್ಲ ಅಂತಲ್ಲ, ಅದೊಂದು ಹೆದರಿಕೆ ಇತ್ತು ಇದೆಲ್ಲ ಕೊಡೋಕೆ ಶುರು ಮಾಡಿದ್ರೆ ಬ್ರೆಸ್ಟ್ ಮಿಲ್ಕ್ ಕುಡಿಯಲ್ವೇನೋ ಅಂತ. ಬಟ್ ಅದನ್ನು ಕುಡಿತಾಳೆ ಅವಳು ಆರಾಮಾಗೆ. ಸೊ ಆಮೇಲೆ ಗೊತ್ತಾಯಿತು, ಸೊ ಸ್ಟಾರ್ಟ್ ಮಾಡ್ಬೋದು ಇವಳಿಗೆ ಅಂತ ಅನಿಸ್ದಾಗ ನಾನು ಇದೆಲ್ಲದನ್ನು ಶುರು ಮಾಡಿದ್ದು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಗೈಸ್, ಇದರಲ್ಲಿ ನಿಮಗೆ ಅನ್ನಿಸ್ಬೋದು ಯಾಕೆ ನೀವು ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಫ್ರೂಟ್ಸ್ನ ತಿನ್ನಿಸೋದಿಲ್ಲ ಮಗುಗೆ ಅಂತ ನೀವು ಒಂದು ಕ್ವೆಶನ್ ಕೇಳ್ಬೋದು ನನಗೆ. ಸೊ ಆ್ಯಪಲ್ಲು, ಆರೆಂಜು, ಮೋಸಂಬಿ ಇದೆಲ್ಲ ನಾನು ಕೊಡ್ತೀನಿ ಯೂಶ್ವಲಾಗಿ. ಬಟ್ ಬಾಳೆಹಣ್ಣು ಮತ್ತು ದ್ರಾಕ್ಷಿ ಮತ್ತು ಪೈನಾಪಲ್ ಇದನ್ನು ಪರ್ಟಿಕ್ಯುಲರಾಗಿ ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಸೊ ಬಾಳೆಹಣ್ಣು ನಮ್ಮಮ್ಮ ಇವಾಗಲೂ ನನಗೆ ತಿನ್ನಕ್ಕೆ ಬಿಡೋದಿಲ್ಲ, ಅಂದರೆ ನಾನು ಪ್ರೆಗ್ನೆಂಟ್ ಆದಾಗಿಂದ ಹಿಡಿದು ಇಲ್ಲಿವರೆಗೂ ತಿನ್ನಕ್ಕೆ ಬಿಡೋಲ್ಲ. ಪ್ರೆಗ್ನೆನ್ಸಿನಲ್ಲಿ ಏನಕ್ಕೆ ತಿನ್ನಕ್ಕೆ ಬಿಡಲ್ಲ ಬಾಳೆಹಣ್ಣು ಅಂತ ಹೇಳಿದ್ರೆ, ಅದು ತುಂಬ ಒಗ್ರಿರುತ್ತಲ್ವ, ಅದ್ರ ಮೇಲ್ಗಡೆ ಒಗ್ರೆಲ್ಲ ಪಾಪು ಮೇಲೆ ಕೂತ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಪ್ರೆಗ್ನೆನ್ಸಿನಲ್ಲಿ ತಿನ್ನಕ್ಕೆ ಬಿಟ್ಟಿಲ್ಲ. ಇನ್ನು ಬಾಣತನದಲ್ಲಿ ಪಾಪುಗೆ ಎಳ್ಳವಾಗತ್ತೆ ಅಂತ ಹೇಳ್ತಾರೆ ಗೊತ್ತಾ, ಅಂದರೆ
ಉಸಿರು ಎಳ್ತಾ ಬರುತ್ತೆ ಅಲ್ವಾ ಗೊರ ಗೊರ ಅಂತ ಸೌಂಡ್ ಮಾಡ್ತಾವಲ್ಲ ಆ ತರ ಬಂದ್ಬಿಡುತ್ತೆ ಅದಕ್ಕೆ ತಿನ್ನಬೇಡ ಅಂತ ನಮ್ಮ ಅಮ್ಮ ಇವತ್ತಿಗೂ ನನಗೆ ಒಂದು ಬಾಳೆಹಣ್ಣು ಕೊಟ್ಟಿಲ್ಲ ನಮ್ಮಲ್ಲಿ ದಿನಾ ಇರುತ್ತೆ ಬಾಳೆಹಣ್ಣು ಬಟ್ ಒಂದು ಬಾಳೆಹಣ್ಣು ನಾನು ತಿನ್ನಕಾಗಲ್ಲ ನನಗೆ ತುಂಬಾ ಇಷ್ಟ ಬಾಳೆಹಣ್ಣು ತಿನ್ನೋದಕ್ಕೆ ಪುಟ್ ಬಾಳೆ ಈ ಕಡೆ ಎಲ್ಲ ತಿಂತದೋ ಇದ್ರು ಏಲಕ್ಕಿ ಬಾಳೆಹಣ್ಣು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ ನಾವು ಪುಟ್ ಬಾಳೆಹಣ್ಣು ಅಂತ ಹೇಳ್ತೀವಿ ಆಯ್ತಾ ಸೋ ಅದನ್ನ ಅಮ್ಮ ನನಗೆ ಇವತ್ತು ತಿನ್ನೋದಕ್ಕೆ ಬಿಡೋದಿಲ್ಲ ಪಾಪುಗೆ ಉಸಿರು ಹೇಳ್ತಾ ಬರುತ್ತೆ ತಿನ್ನಬೇಡ ಅಂತ ಹೇಳ್ತಾರೆ ಹಾಗಾಗಿ ನಾವು ಅದನ್ನ ಅವಳಿಗೂ ಕೂಡ ಕೊಟ್ಟಿಲ್ಲ ಸೋ ಬೇಗ ಶೀತ ಆಗುತ್ತಂತೆ ಮಕ್ಕಳಿಗೆ ಬಾಳೆಹಣ್ಣು ಪಚ್ಚ ಬಾಳೆಹಣ್ಣು ಪುಟ್ ಬಾಳೆಹಣ್ಣು ಎಲ್ಲ ಕೊಟ್ರೆ ತುಂಬಾ ಬೇಗ ಶೀತ ಆಗಿಬಿಡುತ್ತೆ ಅಂತ ಅದೊಂದು ರೀಸನ್ ಗೆ ನಾವು ಅವಳಿಗೆ ಇದುವರೆಗೂ ಬಾಳೆಹಣ್ಣು ಸ್ಟಾರ್ಟ್ ಮಾಡಿಲ್ಲ ಇನ್ ಮೇಬಿ ಅವಳು 1 ವರ್ಷದವರೆಗೂ ನಾವು ಸ್ಟಾರ್ಟ್ ಮಾಡಲ್ಲ ಅಂತ ಅನ್ಸುತ್ತೆ ಬಾಳೆಹಣ್ಣನ್ನ ಅದನ್ಮೇಲೆ ದ್ರಾಕ್ಷಿ सो द्राक्षी कूड़ा अस्टे बेग के अबर्व मेरे नावे तू नमें बेगने के शुरुआत मकल के सो अदू कफ क्रियेटते तुम के ओके बट कफ आदरे ಕೂತ್ಬಿಡುತ್ತೆ ಬೆನ್ನಲ್ಲಿ ಇಲ್ಲಿ ತಲೆ ಹತ್ರ ಎಲ್ಲ ಕೂತ್ಕೊಂಡ್ಬಿಡುತ್ತಂತೆ ಕಿವಿ ಹತ್ರ ಎಲ್ಲ ಕೂತ್ಬಿಡುತ್ತೆ ಕಫ ಅಂತ ಹೇಳಿಬಿಟ್ಟು ಅದನ್ನ ತಿನ್ನಕ್ಕೆ ಬಿಡಲ್ಲ ಅಗೇನ್ ಯಾದಿತ್ತು ಪೈನಾಪಲ್ ಪೈನಾಪಲ್ ಕೂಡ ಸೇಮ್ ಅದೇ ರೀಸನ್ ಕಫ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ಅದನ್ನ ನಾವು ಕೊಟ್ಟಿಲ್ಲ ಇದೇ ಮೇನ್ ರೀಸನ್ ಇದೆಲ್ಲಾ ಫ್ರೂಟ್ಸ್ ಗಿಂತನು ವರ್ಸ್ಟ್ ಫ್ರೂಟ್ ಅಂತ ಹೇಳಿದ್ರೆ ಬಾಳೆಹಣ್ಣೇನೆ ಸೋ ಬಾಳೆಹಣ್ಣು ಮಗುಗೆ ಬೇಗ ಅಂದ್ರೆ ಬೇಗ ಎಲ್ಲಾ ಕಾಯಿಲೆನೂ ತರಿಸ್ಬಿಡತಂತೆ ನಮ್ಮಮ್ಮ ಅದಕ್ಕೆ ಅದನ್ನ ತಿನ್ನಕ್ಕೆ ಬಿಡಲ್ಲ ನನಗೂ ತಿನ್ನಕ್ಕೆ ಬಿಡಲ್ಲ ಅವಳಿಗೂ ತಿನ್ನಸೋದಕ್ಕೆ ಕೊಡಲ್ಲ ನಮ್ಮಮ್ಮ ಮೇಬಿ 1.5 ಇಯರ್ ವರೆಗೂ ಕೊಡೋದಿಲ್ಲ ಅಂತ ಅನ್ಸುತ್ತೆ ಸೋ ಅದು ಒಳ್ಳೆದು ಅಂತ ಕೆಲವರು ಹೇಳ್ತಾರೆ ಬಟ್ ಇದು ಗುರ ಗುರ ಅಂತ ಸೌಂಡ್ ಬರೋದು ಆ ಹೇಳಬಾಗೋದು ಆ ತರ ಎಲ್ಲ ಆದಾಗ ಮತ್ತೆ ಕಷ್ಟ ಆಗುತ್ತಲ್ವಾ ಅಂತ ಹೇಳ್ಬಿಟ್ಟು ಅಷ್ಟೇನೆ ಸೋ ಇದಿಷ್ಟು ನಾನು ಅವಳಿಗೆ ಕೊಡದೇ ಇರುವಂತ ಫ್ರೂಟ್ಸ್ ಗಳು सो होप निम्गे इवत्तिन व्लॉग इष्ट आगिदे अंत अन्कोंतीनि नेक्स्ट व्लॉग अल्ली अदन्न एनेन अवळिगे तिन्नस्तीनि एनु ऐत अंत अदन्न कंप्लीट आगि कैप्चर माडि नानु निम्गे तोरिस्तीनि एन तोंद्रे इल्ल सो दृष्टि आगुत्ते अदेल्ल हौदु नम्म अम्मनु हागे हेळ्तारे बट नीवेल्ल पाप अष्टोंदु केळ्तीर एन माडोदु हेळि तोर्सोण अंत अन्कोंडु तोर्स्ता इदीनि सो नीवेल्ल ओळ्ळे मनसिंदने नोड्तीर यारिगू आतर केट्टु उद्देशदिंद यारु एनु ಕಣ್ಣೆಲ್ಲ ಹಾಕೋದು ಹಂಗೆಲ್ಲ ಮಾಡಲ್ಲ ಅಲ್ವಾ ಸೋ ಆ ತರ ನಾನು ನನ್ನ ಫ್ಯಾಮಿಲಿ ಅಂತ ಅನ್ಕೊಂಡು ನಿಮ್ಮ ಜೊತೆ ನಾನು ಅದನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ ಸೋ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ತೋರಿಸ್ತೀನಿ ಸೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಈ ವಿಡಿಯೋನ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಬಾಯ್ ಬಾಯ್.